ರಾಜ್ಯ ದೇಶ ಮತ್ತು ನಮ್ಮ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ನಾನು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಕಲ್ಯಾಣ ಕರ್ನಾಟಕ ಉತ್ಸವ ಕೆಕೆಆರ್ಡಿಬಿ ವತಿಯಿಂದ ಇದೇ ಫೆಬ್ರವರಿ 24 ರಿಂದ 26 ರವರೆಗೆ ಕಲಬುರಗಿಯ ವಿಶ್ವವಿದ್ಯಾಲಯ ಆವರಣದಲ್ಲಿ ಸಾಂಸ್ಕೃತಿಕ ಸೊಬಗು ಅನಾವರಣಗೊಳ್ಳಲಿದೆ ಈ ಭಾಗದ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೈಭವವು ನಿಮ್ಮನ್ನು ನೆಬ್ಬೆರಗಾಗಿಸಿದರೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಕಲಾವಿದರು ನಿಮ್ಮ ಮನಸೂರೆಗೊಳ್ಳಲಿದ್ದಾರೆ ಬನ್ನಿ ನೀವು ಭಾಗವಹಿಸಿ ಈ ಸಂಭ್ರಮದಲ್ಲಿ ಪಾಲುದಾರರಾಗಿ ಮೊದಲಿಗೆ ಎಲ್ಲ ನಮ್ಮ ಪತ್ರಕರ್ತ ಮಿತ್ರರನ್ನ ಈ ಒಂದು ಪತ್ರಿಕಾ ಗೋಷ್ಠಿಗೆ ಸ್ವಾಗತವನ್ನ ಕೋರಿ ಇವತ್ತು ನಡೆಯುವಂತ ಈ ಒಂದು ಪತ್ರಿಕಾ ಗೋಷ್ಠಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಗಳಾದಂತ ಅನಿರುದ್ಧ ಶ್ರವಣ್ ಸರ್ ಅವರು ಮತ್ತು ನಮ್ಮ ಕಲಬುರಗಿ ಡೆವಲಪ್ಮೆಂಟ್ ಅಥಾರಿಟಿಯ ಚೇರ್ಮನ್ ಆದಂತ ಅವಿನಾಶ್ ಕುಲಕರ್ಣಿ ಸರ್ ಅವರು ನಮ್ಮ कल्याण कर्नाटक मानव संपन्मूल मत्तु कृषि निगम मंडलिया कार्यदर्शी भीमाशंकर सर मत्तु नम्म कन्नड साहित्य परिषत् जिला अध्यक्ष विजय कुमार तेगलतिप्पि सर नम्म महानगर पालिकेय आयुक्तरु मत्तु नम्म पोलिस एसीपी सर मत्तु एल्ला सेरिरुवंत एल्ला नम्म अधिकारी ಮಿತ್ರರು ಮತ್ತು ಮಾಧ್ಯಮದ ಸ್ನೇಹಿತರು ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವದ 2023ನೇ ವರ್ಷದ ಈ ಒಂದು ಪ್ರಾರಂಭೋತ್ಸವದಲ್ಲಿ ದಿನಾಂಕ ಈಗಾಗಲೇ ನಿಶ್ಚಯ ಆಗಿದಂತೆ 24 25 ಮತ್ತು 26 ಮೂರು ದಿವಸ ಈ ಕಾರ್ಯಕ್ರಮವನ್ನು ಕಲಬುರಗಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಈ ಕಾರ್ಯಕ್ರಮಗಳನ್ನು ಜರುಗಲಿದೆ ಅದರಲ್ಲಿ ವಿಶೇಷವಾಗಿ ನಾವು ಮೂರು ವೇದಿಕೆಗಳನ್ನು ಈಗಾಗಲೇ ಸಿದ್ಧಮಾಡಿರುವಂತದ್ದು ಒಂದು ಮುಖ್ಯ ವೇದಿಕೆ ಹೊರಾಂಗಣ ಅದು ಸಾಯಂಕಾಲ 3 ಗಂಟೆಯಿಂದ ರಾತ್ರಿ ವರೆಗೂ ಕಾರ್ಯಕ್ರಮಗಳನ್ನು ಮೇನ್ ಸ್ಟೇಜ್ ಅಂತ ಹೇಳಿ ಹೊರಾಂಗಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡುತ್ತಾ ಇರುವಂತದ್ದು ಮತ್ತೊಂದು ವೇದಿಕೆ ಅಂತಂದ್ರೆ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಏನು ಆಡಿಟೋರಿಯಂ ಇದೆ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಅಲ್ಲಿ ನಾವು ಈ ಒಂದು सांस्कृतिक मत्तु क्लासिकल म्यूजिक इवत्तिन दिवस इंडियन क्लासिकल म्यूजिक इवत्तु आ ओंदु वेदिकेयन्न उपयोग माड्ता इरुवंतद्दु मत्तु ओपन एयर थियेटर अन्नु मक्कळ उत्सवक्कागि महिळा उत्सवक्कागि मत्तु बेरे बेरे कार्यक्रमक्कागिनू कूड यूनिवर्सिटी नल्लि इरुवंत जानपद नृत्यक्कू कूड इवत्तिन दिवस आ ओंदु वेदिकेयन्न नावु उपयोग माड्ता इरुवंतद्दु अदर जोतेयल्लि ಈಗಾಗಲೇ ನಾವು ಹಿಂದೆನೇ ಒಂದು ಪ್ರೆಸ್ ಮೀಟ್ ಅನ್ನು ಕರೆದಂತ ಸಂದರ್ಭದಲ್ಲಿ ನಾವು ತಮಗೆ ಅನೇಕ ಕಾರ್ಯಕ್ರಮದ ವಿವರವನ್ನು ಆ ಸಂದರ್ಭದಲ್ಲಿ ನಾವು ಹಂಚಿಕೊಂಡಿದ್ದೇವೆ ಇನ್ನು ಕೆಲವೊಂದು ಆರ್ಟಿಸ್ಟ್ಗಳು ಮತ್ತು ನಮ್ಮ ಮುಖ್ಯ ಅತಿಥಿಗಳನ್ನು ನಾವು ಆ ಕಾರ್ಯಕ್ರಮಕ್ಕೆ ಜೋಡಿಸೋರಿದ್ದೇವೆ ಅದರ ಜೊತೆಯಲ್ಲಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ನಾಯಕರಾದಂತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಈಗಾಗಲೇ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತನೋ ಮಾತನ್ನ ಅವರು ಹೇಳಿರುವಂತದ್ದು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅನೇಕ ಈ ಭಾಗದ ಸಚಿವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತದ್ದು ಜಿಲ್ಲೆಯ ಎಲ್ಲಾ ಶಾಸಕರು ಕೂಡ ಇವತ್ತಿನ ದಿವಸ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತದ್ದು ಹೀಗಾಗಿ ಎಲ್ಲರ ಜೊತೆಯಲ್ಲಿ ಮಾತಾಡಿಕೊಂಡು ಯಾವ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಹೇಗೆ ಜೋಡಿಸಬೇಕು ಅಂತ ಅನ್ನೋದನ್ನ ನಾವು ಅವರ ಒಂದು ಸಮಯವನ್ನ ತಗೊಂಡು ಅದನ್ನ ಜೋಡಿಸಿ ಪತ್ರಿಕೆಗೆ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಬಿಡುಗಡೆಯನ್ನು ನಾವು ಮಾಡ್ತೇವೆ ಅದರ ಜೊತೆಯಲ್ಲಿ ವಿಶೇಷ ಇನ್ನೊಂದು ಕಾರ್ಯಕ್ರಮ ಅಂತಂದ್ರೆ ಅಡ್ವೆಂಚರಸ್ ಸ್ಪೋರ್ಟ್ಸ್ ಸಾಹಸ ಕ್ರೀಡೆಗಳನ್ನು ನಾವು ಈ ಒಂದು ಉತ್ಸವದಲ್ಲಿ ಇವತ್ತಿನ ದಿವಸ ಜೋಡಿಸಿಕೊಂಡಿರುವಂತದ್ದು ನಮ್ಮ ಕಲಬುರಗಿನಲ್ಲಿರುವಂತ ಅಪ್ಪನ ಕೆರೆಯಲ್ಲಿ ಅಲ್ಲಿ ನಾವು ಏನಂದ್ರೆ ಕೈಕಿಂಗ್ ತರಬೇತಿಯನ್ನು ಬೋಟಿಂಗ್ ಅಂದರೆ ಬೋಟಿಂಗನ್ನು ಮಾಡಬೇಕು ಅಂತ ಅನ್ನುವ ನಿಟ್ಟಿನಿಂದ ಇವತ್ತಿನ ದಿವಸ ಅಲ್ಲಿ ಕೈಕಿಂಗ್ ತರಬೇತಿಯನ್ನು ಇವತ್ತಿನ ದಿವಸ ಅಲ್ಲಿ ಸುಮಾರು
2 ದಿವಸ 24 ಮತ್ತು 25 ರಿಂದ ಅಲ್ಲಿ ಮಾಡುವಂತದ್ದು ಮತ್ತು ಕಲಬುರ್ಗಿ ವಿಮಾನ ನಿಲ್ದಾಣದಲ್ಲಿ ಅಲ್ಲಿ ನಾವು ವಿಶೇಷವಾದಂತ ಒಂದು ಮೊದಲನೇ ಬಾರಿಗೆ ಕಲಬುರ್ಗಿನಲ್ಲಿ ನಡೆಯುವಂತ ಪ್ಯಾರಾ ಮೋಟರಿಂಗ್ ಅನ್ನು ನಾವು ಕಲಬುರ್ಗಿ ವಿಮಾನ ನಿಲ್ದಾಣದಲ್ಲಿ ಇವತ್ತಿನ ದಿವಸ ಮಾಡುವಂತದ್ದು ಮಾಡ್ತಾ ಇದ್ದೇವೆ ಅದರ ಜೊತೆಯಲ್ಲಿ ಸಾಹಸ ಕ್ರೀಡೆಗಳಲ್ಲಿ ಜಿಪ್ ಲೈನಿಂಗ್ ರ್ಯಾಪ್ಲಿಂಗ್ ಮತ್ತು ವಾಲ್ ಕ್ಲೈಂಬಿಂಗ್ ಅಂತ ಅನ್ನುವ ಒಂದು ಕಾರ್ಯಕ್ರಮಗಳನ್ನು ಕೂಡ ಇವತ್ತಿನ ದಿವಸ ಅಲ್ಲಿ ಮಾಡ್ತಾ ಇದ್ದೇವೆ ಅಂದ್ರೆ ಅಡ್ವೆಂಚರಸ್ ರಿಲೇಟೆಡ್ ಮಕ್ಕಳಿಗೆ ಸಂಬಂಧಪಟ್ಟಂತ ಈ ಕಾರ್ಯಕ್ರಮಗಳನ್ನು ಕೂಡ ಇವತ್ತಿನ ದಿವಸ ನಾವು ನಡೆಸುವಂತದ್ದು ಆಗ್ತಾ ಇದೆ ಇವತ್ತಿನ ಏನು ಲಾಂಛನ ಬಿಡುಗಡೆ ಸಮಾರಂಭದಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಮತ್ತು ಎಲ್ಲರಿಗೂ ಕೂಡ ಒಂದು ಜನರಿಗೂ ಕೂಡ ಜನಸಾಮಾನ್ಯರಿಗೂ ಕೂಡ ಇವತ್ತು ಅನುಕೂಲ ಆಗಬೇಕು ಅಂತ ಅನ್ನುವ ನಿಟ್ಟಿನಿಂದ ಕಾರ್ಯಕ್ರಮ ಯಾವ ರೀತಿ ನಡೆಯುತ್ತೆ ಅಂತ ಅನ್ನುವ ವೇಳಾಪಟ್ಟಿಯನ್ನು ಜನರಿಗೆ ಗೊತ್ತಾಗಬೇಕು ಅಂತ ಅನ್ನುವ ನಿಟ್ಟಿನಿಂದ ಇವತ್ತು ವೆಬ್ಸೈಟ್ ಅನ್ನು ಕೂಡ ಇವತ್ತು ನಾವು ಲಾಂಚ್ ಮಾಡಿರುವಂತದ್ದು ಅದರ ಜೊತೆಯಲ್ಲಿ ಇನ್ನು ಪ್ರೆಸ್ ಮೀಟ್ ಅಂತ ಇನ್ನು ಮಾಧ್ಯಮದ ಸ್ನೇಹಿತರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯಿಂದ ಕಾರ್ಯಕ್ರಮಗಳ ವೇಳಾಪಟ್ಟಿಯನ್ನು ನಾವು ಬಿಡುಗಡೆಯನ್ನು ಮಾಡುವಂತದ್ದು ಮಾಡ್ತೇವೆ ಅಂತನ್ನು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತು ಬಹಳಷ್ಟು ಜನರು ಈಗಾಗಲೇ ಕೇಳ್ತಾ ಇದ್ದಾರೆ ಇದಕ್ಕೆ ಏನಾದರೂ ಟಿಕೆಟ್ ಅದು ಇಟ್ಟಿದ್ದೀರಿ ಅಂತ ಹೇಳಿ ಇದು ಉಚಿತವಾಗಿ ನಡೆಯುವಂತ ಒಂದು ಉತ್ಸವ ಕಾರ್ಯಕ್ರಮ ಇದರಲ್ಲಿ ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಮತ್ತು ಈ ಭಾಗದ ಎಲ್ಲ 7 ಜಿಲ್ಲೆಯಲ್ಲಿ ಇರುವಂತ ಎಲ್ಲ ಜನರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಸ್ವಾಗತವನ್ನ ಕೋರ್ತಾ ಇದ್ದೇವೆ ರಾಜ್ಯದಿಂದಾನೂ ಕೂಡ ಇವತ್ತು ಮೂಲೆ ಮೂಲೆಯಿಂದ ಬಂದಂತ ಜನರಿಗೂ ಕೂಡ ನಾವು ಸ್ವಾಗತವನ್ನ ಕೋರ್ತೇವೆ ಮತ್ತು ಕೇಂದ್ರದ ಸಚಿವರಾದಂತ ಮಾನ್ಯ ಭಗವಂತ ಕುಬಾ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಈ ರೀತಿಯಾದಂತ ಕೇಂದ್ರ ಸಚಿವರು ಕೂಡ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರನ್ನ ನಾವು ಅವರಿಗೆ ಡೇಟ್ ಕೇಳಿದೆವು ಅವರು ಕನ್ಫರ್ಮ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ ಹೀಗಾಗಿ ರಾಜ್ಯ ಸರ್ಕಾರ ಕೇಂದ್ರದಲ್ಲಿ ಇರುವಂತ ಸರ್ಕಾರದ ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಬರ್ತೀನಿ ಅಂತ ಅನ್ನುವ ಮಾತನ್ನ ಹೇಳಿದ್ದಾರೆ ಹೀಗಾಗಿ ರಾಜ್ಯ ದೇಶ ಮತ್ತು ನಮ್ಮ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ನಾನು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ